ಇನ್ನೇನು ಶಾಲಾ ಕಾಲೇಜುಗಳಿಗೆ ರಜೆಯ ಮಜಾ ಆರಂಭವಾಗಲಿದೆ. ಪ್ರವಾಸಿಗರ ಓಡಾಟ ಹೆಚ್ಚಲಿದೆ. ಇದರೊಂದಿಗೆ ಇದೀಗ ಕೇರಳದ ಬೋಟ್ ಹೌಸ್ ಕರ್ನಾಟಕಕ್ಕೂ ಪ್ರವೇಶಿಸಿದೆ. ಉಡುಪಿಯ ಸ್ವರ್ಣ ನದಿಯಲ್ಲಿ ಕಡಲ ತಡೆಯ ಸೌಂದರ್ಯದ ಜೊತೆ ಹಿನ್ನೀರಿನ ಸವಿಸವಿಯಲು ಬೋಟ್ ಹೌಸ್ ಸನ್ನದ್ಧಗೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಎಸ್, ಒಂದು ಕಡೆ ವಿಶಾಲವಾಗಿ ಹರಿಯುತ್ತಿರುವಂತಹ ಹಿನ್ನೀರು, ಮಧ್ಯದಲ್ಲಿ ಹಚ್ಚ ಹಸಿರಾಗಿ ಕಂಗೊಳಿಸ್ತಾ ಇರುವಂತಹ ದ್ವೀಪ, ಇನ್ನೊಂದೆಡೆ ಹಿನ್ನೀರಿನ ಮೇಲೆ ತೇಲುತ್ತಾ ಲಂಗರು ಹಾಕಿ ನಿಂತಿರುವ ಬೋಟ್ ಹೌಸ್. ಎಸ್, ಇದು ಉಡುಪಿಯ ಕೆಮ್ಮಣ್ಣು ಕೋಡಿ ಬೆಂಗ್ರೆಯ ಸ್ವರ್ಣ ನದಿಯಲ್ಲಿ ತೇಲಲು ತಯಾರಾಗಿರುವ ಹೊಸ ಬೋಟ್ ಹೌಸ್. 35-40 ಜನರ ಸಾಮರ್ಥ್ಯ ಹೊಂದಿರುವ ಈ ಕ್ರೂಸ್ ಸುಸಜ್ಜಿತವಾದ ಅಡುಗೆ ಕೋಣೆ, ಹವಾನಿಯಂತ್ರಿತ ಒಂದು ಬೆಡ್ರೂಮ್, ಅಚ್ಚುಕಟ್ಟಾದ ಶೌಚಾಲಯವನ್ನು ಹೊಂದಿದೆ. ಅಲ್ಲದೆ ಇದರಲ್ಲಿ ಮೇಲ್ಛಾವಣಿಯೂ ಇದ್ದು ಇಲ್ಲಿ ಮೀಟಿಂಗ್, ವರ್ಕ್ಶಾಪ್, ಬರ್ತ್ಡೇ ಪಾರ್ಟಿ ಆಯೋಜನೆ ಮಾಡುವುದಕ್ಕೆ ಸ್ಥಳಾವಕಾಶವಿದೆ. ಮೊದಲ ಬಾರಿ ಕರ್ನಾಟಕದ ಕರಾವಳಿಯಲ್ಲಿ ಈ ಬೋಟ್ ಹೌಸ್ ಪ್ರವೇಶಿಸಿದೆ. ಕೇರಳದ ನುರಿತ ಬೋಟ್ ಹೌಸ್ ತಯಾರಕರು ಇದನ್ನು ನಿರ್ಮಿಸಿದ್ದಾರೆ. ಮನಸ್ಸಿನಲ್ಲಿ ಅದನ್ನು ಬಂತು, ಇದು ಈ ಹೌಸ್ ಬೋಟ್ ತಯಾರಿ ಮಾಡಲಿಕ್ಕೆ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗೆ ಸಾಧಾರಣ ನಮಗೆ ಒಂದು 5 ತಿಂಗಳು ಸಮಯಾವಕಾಶ ಬೇಕಾಯಿತು. ಇದು ಹೌಸ್ ಬೋಟ್ ಸಾಧಾರಣ ಕನ್ಸ್ಟ್ರಕ್ಷನ್ ಮಾಡಿದವರು ಕೇರಳದವರೇ, ಕ್ವಾಲಿಫೈಡ್ ಸರ್ಟಿಫೈಡ್ ಇಂಜಿನಿಯರ್ಸ್ರು ಎಲ್ಲ ಲೇಬರ್ಸ್ ಬಂದು ಅಲ್ಲಿಂದನೇ ಬಂದು ಮಾಡಿದ್ದಾರೆ. ಸ್ವಲ್ಪ ನಮ್ಮ ಕಡೆಯಿಂದ ಇದು 1 ತಿಂಗಳ ತನಕ ಡಿಲೇ ಆಗಿದೆ, ತಡವಾಗಿದೆ. ಸೊ ಇದು ಈ ಪ್ರಾಜೆಕ್ಟನ್ನು ನಾವು 8ನೇ ತಾರೀಕಿಂದ ಪಬ್ಲಿಕ್ಕಿಗೆ ಲಾಂಚ್ ಮಾಡ್ತಾ ಇದ್ದೇವೆ. ಇಲ್ಲಿಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಪ್ರಮೋದ್ ಮಧುರಾಜ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇನ್ನು ಬೋಟ್ ಹೌಸ್ ಪ್ರವೇಶಿಸುತ್ತಿದ್ದಂತೆ ವೆಲ್ಕಮ್ ಡ್ರಿಂಕ್ಸ್, ಸೌತ್ ಇಂಡಿಯನ್ ತಿಂಡಿ ತಿನಿಸುಗಳು, ಸ್ಥಳೀಯ ಆಹಾರಗಳಾದ ಮೀನು, ಚಿಕನ್ನ ಸ್ಪೆಷಲ್ ಖಾದ್ಯಗಳು ಲಭ್ಯವಾಗಲಿದೆ. ಇದರ ಪ್ಯಾಕೇಜ್ ಉದ್ಘಾಟನೆಯ ದಿನದಂದು ನಿರ್ಧಾರವಾಗಲಿದ್ದು ಅಂದು ಬೋಟ್ ಹೌಸ್ನ ವೆಬ್ಸೈಟ್ ಸಹ ಲೋಕಾರ್ಪಣೆಯಾಗಲಿದೆ. ಒಮ್ಮೆ ಹೋಗುವುದಕ್ಕೆ ಕನಿಷ್ಠ 6,000 ಚಾರ್ಜ್ ಮಾಡುವ ನಿರ್ಧಾರವನ್ನು ಮಾಲಕರು ಮಾಡಿದ್ದಾರೆ. ಆ ಬಳಿಕ 4 ಗಂಟೆಗಳ ಕಾಲ ಬೋಟ್ನಲ್ಲಿ ಸುತ್ತಾಡಬಹುದು. ಫುಡ್ಗೆ ಎಕ್ಸ್ಟ್ರಾ ಚಾರ್ಜ್ ಇದ್ದು ಫ್ಯಾಮಿಲಿ ಸಹಿತವಾಗಿಯೂ ಬೋಟ್ ಬುಕ್ ಮಾಡಬಹುದಾಗಿದೆ. ಬೋಟ್ನಲ್ಲಿಯೇ ರಾತ್ರಿಯನ್ನು ಖುಷಿ ಖುಷಿಯಾಗಿ ಕಳೆಯಬೇಕೆನ್ನುವವರಿಗೆ ಮಂದ ಬೆಳಕಿನ ವ್ಯವಸ್ಥೆಯೂ ಇಲ್ಲಿದೆ. ಪ್ರವಾಸಿಗರ ಸುರಕ್ಷತೆಗಾಗಿ ನುರಿತ ಈಜು ತಜ್ಞರು ಇದ್ದಾರೆ. 4 ಮಂದಿ ಸಿಬ್ಬಂದಿಯೂ ಇದ್ದಾರೆ. ತುಂಬಾ ಹೆವಿ ಚಾರ್ಜ್ ಮಾಡ್ತಾ ಇದ್ರು. ಅದನ್ನು ನೋಡಿ ನನಗೆ ಅನಿಸಿತ್ತು, ಇದಕ್ಕೆ ಇಷ್ಟು ಇವರು ಮಾಡಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ನಾವು ಯಾಕೆ ಮಾಡಬಾರ್ದು, ಹೌದಲ್ಲ? ಅದಕ್ಕೆ ನಮಗೆ ನಾವು ಹೋಗಿ ಟೂರಿಸಂ ಪರ್ಮಿಷನ್ ತಗೊಳ್ಳುವ, ಎಲ್ಲರದು ಒಳ್ಳೆ ಕಾನೂನು ಪ್ರಕಾರ ಹೋಗುವ ಅಂತ ಟೂರಿಸಂಗೆ ಅಪ್ಲೈ ಮಾಡುವಾಗ ಅವರು ಒಳ್ಳೆ ರೀತಿಯಲ್ಲಿ ನಮಗೆ ಕೋಆಪರೇಟ್ ಮಾಡಿದ್ದಾರೆ. ಹಾಗಾಗಿ ನಮಗೆ ಏನೂ ಅಷ್ಟೊಂದು ಕಷ್ಟ ಆಗಲಿಲ್ಲ. ಗೌರ್ಮೆಂಟ್ ಲೆವೆಲಿಂದ ಆಗಲಿ ಅಥವಾ ಇಲ್ಲಿ ಪಂಚಾಯತಿಂದ ಆಗಲಿ ಅಥವಾ ಕೋಸ್ಟ್ ಗಾರ್ಡಲ್ಲಿ ಇಲ್ಲಾಗಲಿ ಮತ್ತು ಪೊಲ್ಯೂಷನ್ ಬೋರ್ಡಿಂದ ಆಗಲಿ ಯಾರಿಗೂ ನನಗೆಲ್ಲರೂ ಸಪೋರ್ಟ್ ಆಗಿ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ಫಸ್ಟ್ ಇನಾಗ್ರಲ್ ಇದಂತ ಒಂದು ಬೋಟ್ ಇದು ಬಾಡಿಗೆ ಅಂತ 6,000 ತಗೊಳ್ತೇವೆ. ಆಮೇಲೆ ಫುಡ್ ನಾವೇ ಸರ್ವ್ ಮಾಡ್ತೇವೆ ಒಳಗೆ. ಒಂದು ಫಸ್ಟ್ ಬಂದ ಕೂಡ ವೆಲ್ಕಮ್ ಡ್ರಿಂಕ್, ಆಮೇಲೆ ನಮ್ಮ ಸೌತ್ ಕೇಂದ್ರ ಸ್ಟೈಲಲ್ಲಿ ಊಟ, ಮತ್ತೆ ನಾನ್ ವೆಜ್ ಕೂಡ ಉಂಟು ಅದರಲ್ಲಿ. ಮತ್ತೆ ಒಂದು ಹೈ ಟೀ ಅಂದ್ರೆ ನಮ್ಮ ಕೋಸ್ಟಲ್ ಏರಿಯಾದು ಸ್ಪೆಷಲ್ ಇರ್ತದಲ್ಲ, ಗೋಳಿ ಬಜೆ, ಪಕೋಡ, ಬಜ್ಜಿ ಅಂತದ್ ಕೊಟ್ಟು ಒಂದು ಟೀ ಕೊಡ್ತೇವೆ. ಅದು ಇಷ್ಟಕ್ಕೆ ಪರ್ ಹೆಡ್ 1,000 ಚಾರ್ಜ್ ಮಾಡ್ತಾ ಇದ್ದೇವೆ. ಎಕ್ಸ್ಟ್ರಾ ಒಂದು ಬಾಡಿಗೆ ಅಂತ 6,000 ಫಿಕ್ಸ್, ಆಮೇಲೆ ಪರ್ ಪರ್ಸನ್ 1,000. ಕರ್ನಾಟಕ ಕರಾವಳಿಯಲ್ಲಿ ಮೊದಲ ಬಾರಿ ಈ ಬೋಟ್ ಹೌಸ್ ಪ್ರವಾಸಿಗರಿಗೆ ಲಭ್ಯವಾಗುತ್ತಿದೆ. ಜಿಲ್ಲಾಡಳಿತವು ಇದಕ್ಕೆ ಪ್ರೋತ್ಸಾಹವನ್ನ ನೀಡಿದೆ. ಒಟ್ಟಿನಲ್ಲಿ ಕರಾವಳಿಯ ಸೌಂದರ್ಯವನ್ನ ಆಸ್ವಾದಿಸುವುದಕ್ಕೆ ಇನ್ಮುಂದೆ ಬೇರೆ ರಾಜ್ಯಕ್ಕೆ ಹೋಗಬೇಕಿಲ್ಲ. ನಮ್ಮದೇ ರಾಜ್ಯದ ಉಡುಪಿಯಲ್ಲಿ ಈ ಅವಕಾಶ ಕಲ್ಪಿಸಿರುವುದು ಪ್ರವಾಸಿಗರಿಗೆ ಖುಷಿ ನೀಡಿದೆ. ಪರೀಕ್ಷಿತ್ ಶೇಟ್, ಉಡುಪಿ, ದೈಜಿವರ್ಲ್ಡ್ 24/7.